ಬಂಧುಗಳೇ, ಆರೋಗ್ಯ ಸುಧಾರಿಸಲಿ, ನಮ್ಮ ಪ್ರಾಣ ಉಳಿಸ್ಲಿ ಅಂತ ಸೇವಿಸುವಂಥ ಔಷಧಿಯೇ ನಮ್ಮ ಪ್ರಾಣವನ್ನು ತೆಗೆದುಬಿಟ್ರೆ ಅಥವಾ ನಮ್ಮ ದೇಹಕ್ಕೆ ವಿಷ ಆಗಿಬಿಟ್ರೆ ಕತೆ ಏನು? ಸದ್ಯ ಅಂಥದ್ದೇ ಒಂದು ಪ್ರಶ್ನೆ ಇಡೀ ದೇಶಾದ್ಯಂತ ಉದ್ಭವ ಆಗ್ತಿದೆ. ಅದಕ್ಕೆ ಕಾರಣ ಕೆಮ್ಮಿನ ಸಿರಪ್ಗೆ 11 ಕಂದಮ್ಮಗಳು ಬಲಿಯಾಗಿವೆ. ಮಧ್ಯಪ್ರದೇಶದ ಚಿಂದ್ವಾರ ಎನ್ನುವಂತಹ ಭಾಗದಲ್ಲಿ 9, ಹಾಗೆಯೇ ರಾಜಸ್ಥಾನದಲ್ಲಿ 2 ಮಕ್ಕಳು ಬಲಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ಕೆಮ್ಮಿನ ಸಿರಪನ್ನು ಸೇವಿಸಿದ ಬಳಿಕ ಇದ್ದಕ್ಕಿದ್ದ ಹಾಗೆ ಅನಾರೋಗ್ಯ ಸಮಸ್ಯೆ ಕಾಣಿಸಿಕೊಂಡು ಅದಾದ ಬಳಿಕ ಪ್ರಾಣ ಕಳ್ಕೊಂಡಿದ್ದಾರೆ. ಅವರ ಆರೋಗ್ಯದಲ್ಲಿ ಆದಂಥ ವ್ಯತ್ಯಯ ಅಂದರೆ, ಒಂದಷ್ಟು ಮಕ್ಕಳಿಗೆ ಮೂತ್ರ ಬರೋದೇ ನಿಂತು ಹೋಗ್ಬಿಡ್ತು, ಹೀಗಾಗಿ ದೇಹದಲ್ಲಿ ಊತ ಕಾಣಿಸ್ಕೊಳ್ತು. ಇನ್ನೊಂದಷ್ಟು ಮಕ್ಕಳಿಗೆ ಕಿಡ್ನಿ ಸಮಸ್ಯೆ ಎಲ್ಲವೂ ಕೂಡ ಕಾಣಿಸ್ಕೊಳ್ತು. ಅದಾದ ನಂತರ ಕೆಮ್ಮಿನ ಸಿರಪ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ಶುರುವಾಯಿತು. ಆರಂಭದಲ್ಲಿ ಆಯಾ ರಾಜ್ಯ ಸರ್ಕಾರಗಳು ಆ ಕೆಮ್ಮಿನ ಸಿರಪ್ ಕಂಪನಿಗಳಿಗೆ ಕ್ಲೀನ್ ಚಿಟ್ ಅನ್ನು ಕೊಟ್ಟವು. ಆದರೆ ಜನ ಮಾತ್ರ ಅದನ್ನು ನಂಬೋದಕ್ಕೆ ರೆಡಿ ಇರಲಿಲ್ಲ. ಅವರು ಇನ್ನಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿಕೊಂಡ್ರು. ಅದರಲ್ಲೂ ಕೂಡ ರಾಜಸ್ಥಾನದಲ್ಲಿ ಒಂದು ಕಡೆ ವೈದ್ಯರು ಕೆಮ್ಮಿನ ಸಿರಪ್ನಿಂದ ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿ ಪೋಷಕರಲ್ಲಿ ಧೈರ್ಯ ತುಂಬಬೇಕು ಅಂತ ಕೆಮ್ಮಿನ ಸಿರಪ್ಪನ್ನು ಸೇವಿಸ್ತಾ ಇದ್ದ ಹಾಗೆ ಅವರು ಪ್ರಜ್ಞೆ ತಪ್ಪು ಹೋಗ್ಬಿಟ್ರು. ಆನಂತರ ಈ ವಿಚಾರ ಇನ್ನಷ್ಟು ಗಂಭೀರ ಸ್ವರೂಪವನ್ನು ಪಡೆಯೋದಕ್ಕೆ ಆರಂಭ ಆಯಿತು. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರ ಕೂಡ ಎಂಟ್ರಿ ಕೊಟ್ಟಿದೆ. ಪ್ರಮುಖವಾಗಿ ಕೋಲ್ಡ್ ಡ್ರಿಫ್ ಹಾಗೆ ನೆಕ್ಸ್ಟ್ರೋ ಡಿಎಸ್ ಎನ್ನುವಂತಹ ಕಂಪನಿಯ ಸಿರಪ್ಗಳನ್ನು ಸೇವಿಸಿದ ಬಳಿಕ ಈ ರೀತಿ ಆದಂತಹ ಕಾರಣಕ್ಕಾಗಿ ಆ ಕಂಪನಿಗಳ ಬಗ್ಗೆ ತನಿಖೆಗೆ ಆದೇಶವನ್ನು ಹೊರಡಿಸಲಾಗಿದೆ. ಜೊತೆಗೆ ಸ್ಯಾಂಪಲ್ಗಳನ್ನು ಲ್ಯಾಬ್ಗೆ ಕಳುಹಿಸಿಕೊಡಲಾಗಿದೆ. ಸರಿಯಾದ ರೀತಿಯಲ್ಲಿ ಟೆಸ್ಟ್ ಮಾಡಬೇಕು ಅಂತ ಸೂಚನೆಯನ್ನು ಕೊಡಲಾಗಿದೆ. ಅದರ ಜೊತೆಗೆ 2 ವರ್ಷಕ್ಕಿಂತ ಕಡಿಮೆ ಮಕ್ಕಳಿಗೆ, ಅಂದರೆ ಆ ವಯಸ್ಸಿಗಿಂತ ಕಡಿಮೆ ಇರುತ್ತಲ್ಲ ಆ ಮಕ್ಕಳಿಗೆ ಕೆಮ್ಮಿನ ಸಿರಪ್ಪನ್ನು ಕೊಡಲೇಬೇಡಿ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. 5 ವರ್ಷದ ಒಳಗಿನ ಮಕ್ಕಳಿಗೆ ತೀರಾ ಅನಿವಾರ್ಯ ಅಂತಾದರೆ ವೈದ್ಯರ ಬಳಿ ಸಲಹೆಯನ್ನು ಪಡೆದು ಅದಾದ ಬಳಿಕ ಕೆಮ್ಮಿನ ಸಿರಪ್ಪನ್ನು ಕೊಡಿ ಅಂತ ಹೇಳಿ ಕೇಂದ್ರ ಸರ್ಕಾರ ಇದೀಗ ಸೂಚನೆಯನ್ನು ಕೊಟ್ಟಿದೆ. ಇನ್ನೊಂದು ಕಡೆಯಿಂದ ತಮಿಳುನಾಡು, ಕರ್ನಾಟಕ ಸೇರಿದಂತೆ ಒಂದಷ್ಟು ರಾಜ್ಯಗಳಲ್ಲಿ ಈ ಕೋಲ್ಡ್ ಡ್ರಿಫ್ ಕಂಪನಿಗೆ ಸಂಪೂರ್ಣವಾಗಿ ಇದೀಗ ನಿಷೇಧವನ್ನು ಹೇರಲಾಗಿದೆ. ಈಗ ಇರುವಂತಹ ಪ್ರಶ್ನೆ ಏನಪ್ಪಾ ಅಂದರೆ, ಔಷಧ ಗುಣಮಟ್ಟದ ಪ್ರಾಧಿಕಾರದಿಂದ ಪಾಸ್ ಆದ ಬಳಿಕ ಈ ಔಷಧಗಳಲ್ಲಿ ಈ ರೀತಿಯಾದಂಥ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ ಅಂದರೆ ಯಾರನ್ನ ನಾವಿಲ್ಲಿ ದೂಷಿಸೋದು? ಹಾಗಾದರೆ ಎಲ್ಲಿ ಎಡವಟ್ಟಾಗಿದೆ? ಇತ್ತೀಚೆಗೆ ಆಗ್ತಿರುವಂಥ ಸಮಸ್ಯೆ ಏನಪ್ಪಾ ಅಂದರೆ, ತುಂಬ ಕಂಪನಿಗಳು ನಾಯಿ ಕೊಡೆಗಳ ರೀತಿಯಲ್ಲಿ ಹುಡ್ಕೊಳ್ಳೋಕೆ ಶುರುವಾಗ್ಬಿಟ್ಟಿದ್ದಾವೆ. ಈ ನಮ್ಮ ದರಿದ್ರ ಅಥವಾ ಭ್ರಷ್ಟ ವ್ಯವಸ್ಥೆ ಏನು ಮಾಡುತ್ತೆ ಅಂದರೆ, ಲಂಚ ಪಡೆದೋ ಇನ್ನೊಂದು ಮಗದೊಂದು ಮಾಡಿ ಆ ಕಂಪನಿಗಳನ್ನು, ಅಂದರೆ ಎಲ್ಲ ಕಂಪನಿಗಳಲ್ಲ, ಒಂದಷ್ಟು ಕಂಪನಿಗಳು ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾವೆ, ಇನ್ನೊಂದಷ್ಟು ಕಳಪೆ ಗುಣಮಟ್ಟದ ಔಷಧ ತಯಾರಿಸುವಂಥ ಕಂಪನಿಗಳನ್ನು ನಮ್ಮ ಈ ವ್ಯವಸ್ಥೆಯ ಪೋಷಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದು ಹೀಗೆ ಮುಂದುವರೆದು ಬಿಟ್ಟರೆ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ.